ನನ್ನ ಪಕ್ಷಿಗಳು. ಪಕ್ಷಿಗಳ ಇವತ್ತು ನಾವು ನೋಡೋಣ ಬನ್ನಿ. ಉಟ್ಪಿಕಾರ್ ಅಂದ್ರೆ ಮರಕುಟ್ಕ ಪಕ್ಷಿ. ಮರನ ಕುಟ್ಟಿ ಹುಳ ಹಿಡಿತೆ. ಈಗ ನಾನು ಜೈನ ಬಡ್ಡ ಜಾಸ್ತಿನಿ ಬನ್ನಿ. ಎಷ್ಟು ಮುದ್ದಾಗಿದೆ ನೋಡಿ. ನಾನೀಗ ಬ್ಯಾಡಿಗೆಲ್ಲ ನೋಡೋಣ ಬನ್ನಿ. ಇದಕ್ಕೆ ಅಚ್ಚ ಬಿಳಿ ಎಲೆ ಇದೆ. ನಾನು ಈಗ ನಿಮಗೆ ಕೆಂಪು ಕಾಡಿನಲ್ಲ ಬಡ್ಡ ತೋರಿಸ್ತೀನಿ ಬನ್ನಿ. ನೋಡಕ್ಕೆ ಸೂಪರ್ ಆಯ್ತಲ್ವಾ ಕೆಂಪು ಕಾಡಿನಲ್. ನೆಕ್ಸ್ಟ್ ಪಿಜ್ಜಾನ ನೋಡೋಣ. ಕಾಡು ಪಾರಿವಾಳ ಅಂತ ಕರೀತಾರೆ. ಈಗ ನೀವು ತುಕ್ಕಣ್ಣ ಬಳ್ಳು ನೋಡಿ. ಕೊಕ್ಕುಡ ನೋಡಿ ಹೆಂಗಿದೆ, ಚೆನ್ನಾಗಿದೆ ಅಲ್ವಾ. ನನ್ನ ಫೇವರೇಟ್ ಪಾರ್ಕ್. ನನ್ನ ಮುದ್ದು ಪ್ಯಾರೆಟ್ ಬರುತ್ತೆ ನೋಡಿ. ನನ್ನ ಪ್ಯಾರೆಟ್